ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ ಕಲಿಕೆಯ ಹೊಸ ಹಾದಿಯಲ್ಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ ಎಸ್ ಸರ್ ಎಸ್ ಟೀಚರ್ ದ ಸೇಮ್ ಮ್ಯಾಮ್ ಎಲ್ಲ ನನ್ನ ಆತ್ಮೀಯ ಮುದ್ದು ಮಕ್ಕಳಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು ಮಕ್ಕಳೇ ತಮಗೆ ಇಂದಿನ ಈ ಸಮಯದ ತರಗತಿಗೆ ನಿಮ್ಮ ಅಬ್ದುಲ್ಲಾ ಗುರುಗಳು ಮಾಡುವ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ ಮಕ್ಕಳೇ ಇಂದಿನ ದಿನಕ್ಕೆ ನಾನು ತಮಗೆ ಪುಷ್ಪಗುಚ್ಛದೊಂದಿಗೆ ಈ ಒಂದು ತರಗತಿಗೆ ಸ್ವಾಗತಿಸುತ್ತಿದ್ದೇನೆ ತಮಗೆಲ್ಲರಿಗೂ ಮಗದೊಮ್ಮೆ ಹಾರ್ದಿಕ ಸ್ವಾಗತ ಮಕ್ಕಳೇ ನೀವೆಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ಸರಿ ಇಂದಿನ ಈ ಸಮಯದ ತರಗತಿಯನ್ನು ನಾವು ಸುಂದರವಾದಂತಹ ಶುಭ ನುಡಿಯೊಂದಿಗೆ ಪ್ರಾರಂಭ ಮಾಡೋಣ ಸರಿನಾ ಮಕ್ಕಳೇ ಓಕೆ ಮಕ್ಕಳೇ ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ತಾವು ಈ ತರಗತಿಗೆ ಸಂಬಂಧಿಸಿದಂತಹ ನಾಲ್ಕನೇ ತರಗತಿಯ ಕಲಿ ಕನ್ನಡ ಪಠ್ಯಪುಸ್ತಕ ಅದರ ಜೊತೆಗೆ ನೋಟು ಪುಸ್ತಕ ಹಾಗೂ ಪೆನ್ನನ್ನು ತಮ್ಮ ಜೊತೆಗೆ ಇಟ್ಟುಕೊಳ್ಳಿ ಯಾಕಂದರೆ ಈ ಒಂದು ತರಗತಿ ನಡೆಯುವ ಸಂದರ್ಭದಲ್ಲಿ ಮುಖ್ಯವಾದ ಅಂಶಗಳನ್ನು ಬರೆದಿಡಲು ತಮಗೆ ಸಹಕಾರಿಯಾಗುತ್ತದೆ ಸರಿನಾ ಮಕ್ಕಳೇ ಓಕೆ ಈಗ ಶುಭ ನುಡಿಯನ್ನು ನೋಡೋಣ ಮೊದಲನೇ ಶುಭ ನುಡಿ ದೇಶಕ್ಕಾಗಿ ನೀನು ಯಾವ ತ್ಯಾಗಕ್ಕಾದರೂ ಸಿದ್ಧನಾಗು ಇದರ ಅರ್ಥ ಗೊತ್ತಾ ಮಕ್ಕಳೇ ನಮ್ಮ ದೇಶ ಯಾವುದು ಭಾರತ ವೆರಿ ಗುಡ್ ನಮ್ಮ ದೇಶ ಭಾರತ ಈ ದೇಶಕ್ಕಾಗಿ ನಾವು ಇದರ ರಕ್ಷಣೆಗೆ ಸದಾ ತನು ಮನ ಧನದಿಂದ ತ್ಯಾಗ ಮಾಡಲು ಸಿದ್ಧರಾಗಬೇಕು ಸರಿನಾ ಮಕ್ಕಳೇ ವೆರಿ ಗುಡ್ ಈಗ ಇನ್ನೊಂದು ಶುಭ ನುಡಿಯನ್ನು ನೋಡೋಣ ಹಾಂ ನೋಡಿ ಜೀವನ ಬಲು ಚಿಕ್ಕದು ಅದನ್ನು ಸುಂದರವಾಗಿ ಕಳೆಯೋಣ ಮಕ್ಕಳೇ ಈ ನಮ್ಮ ಜೀವನ ಕೇವಲ ಮೂರು ದಿನಗಳ ಜೀವನ ಇದರಲ್ಲಿ ನಾವು ಸುಂದರವಾಗಿ ಎಲ್ಲರ ಜೊತೆಗೆ ಆತ್ಮೀಯವಾಗಿ ಬೆರೆಯುತ್ತಾ ನಮ್ಮ ಜೀವನವನ್ನು ಸುಮಧುರವಾಗಿ ಕಳೆಯೋದು ಅದಕ್ಕೆ ಹಿರಿಯರು ಹೇಳಿದ್ದಾರೆ ಜೀವನ ಬಲು ಚಿಕ್ಕದು ಅದನ್ನು ನಾವು ಸುಂದರವಾಗಿ ಕಳೆಯೋಣ ಸರಿನಾ ಮಕ್ಕಳೇ ವೆರಿ ಗುಡ್ ಮಕ್ಕಳೇ ನಿಮಗೆ ಒಗಟುಗಳು ಗೊತ್ತಾ ಹಾಂ ಈಗ ನಾವು ಒಗಟುಗಳನ್ನು ನೋಡೋಣ ಈಗ ಮೊದಲನೇ ಒಗಟನ್ನು ನೋಡೋಣ ಮಕ್ಕಳೇ ಸರಿ ಮೂರು ಕಣ್ಣು ಇದ್ದರೂ ಮುಕ್ಕಣ್ಣನಲ್ಲ ಜಡೆ ಇದ್ದರೂ ನಾರದನಲ್ಲ ನೀರು ಇದ್ದರೂ ಬಾವಿಯಲ್ಲ ಹಾಗಾದರೆ ನಾನು ಯಾರು ಹೇಳಿ ನೋಡೋಣ ಅರ್ಥ ಆಯ್ತಾ ಮಕ್ಕಳೇ ಒಗಟು ಸರಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ ಮೂರು ಕಣ್ಣು ಇದ್ದರೂ ಮುಕ್ಕಣ್ಣನಲ್ಲ ಜಡೆ ಇದ್ದರೂ ನಾರದನಲ್ಲ ನೀರು ಇದ್ದರೂ ಬಾವಿಯಲ್ಲ ಹಾಗಾದರೆ ಯಾರು ಹೇಳಿ ನೋಡೋಣ ಯೋಚನೆ ಮಾಡಿ ವೆರಿ ಗುಡ್ ಯಾರು ಸ್ವಲ್ಪ ಸಮೀಪ ನಿಮಗೆ ಇನ್ನೂ ಹತ್ತಿರ ಸರಿ ಉತ್ತರ ನೋಡೋಣ ಹಾಂ ಏನು ತೆಂಗಿನಕಾಯಿ ಸರಿನಾ ಮಕ್ಕಳೇ ಹಾಂ ಈಗ ಎರಡನೇ ಒಗಟನ್ನು ನೋಡೋಣ ಒಗಟು ಎರಡು ನೋಡಿ ಮಕ್ಕಳೇ ನಾನು ಆಕಾಶದಲ್ಲಿ ಹಕ್ಕಿಯಂತೆ ಹಾರಬಲ್ಲೆ ಆದರೆ ಹಕ್ಕಿಯಲ್ಲ ನನಗೆ ಮಂಗನಂತೆ ಬಾಲವಿದೆ ಆದರೆ ಮಂಗನಲ್ಲ ಹಾಗಾದರೆ ನಾನು ಯಾರು ಹೇಳಿ ಯೋಚನೆ ಮಾಡಿ ಮಕ್ಕಳೇ ಸರಿ ಏನದು ಗಾಳಿಪಟ ಹೌದಾ ಏನಂತ ಹೇಳ್ತಾ ಇರೋದು ನಾನೇ ಗಾಳಿಪಟ ಮಕ್ಕಳೇ ಇವತ್ತಿನ ದಿನ ನಾವು ನಿಮ್ಮ ನಾಲ್ಕನೇ ತರಗತಿಯ ಪದ್ಯ ಹನ್ನೊಂದು ಪುಟ್ಟನ ಗಾಳಿಪಟದ ಕುರಿತು ವಿವರವಾಗಿ ತಿಳಿದುಕೊಳ್ಳೋಣವೇ ಸರಿ ಮಕ್ಕಳೇ ನಾವು ಈ ಪದ್ಯದ ಕುರಿತು ತಿಳಿದುಕೊಳ್ಳುವ ಮುಂಚೆ ಈ ಒಂದು ಸುಂದರವಾದಂತಹ ಪದ್ಯವನ್ನು ರಚಿಸಿದ ಕವಯಿತ್ರಿ ಡಾಕ್ಟರ್ ವರದಾ ಶ್ರೀನಿವಾಸರ ಕುರಿತಂತೆ ವಿವರವಾಗಿ ತಿಳಿದುಕೊಳ್ಳೋಣ ಸರಿನಾ ನೋಡಿ ಮಕ್ಕಳೇ
ಕವಿ ಪರಿಚಯ ನೋಡ್ರಿ. ಇವರೇ ಡಾಕ್ಟರ್ ವರದಾ ಶ್ರೀನಿವಾಸ್. ನೋಡ್ರಿ, ಡಾಕ್ಟರ್ ವರದಾ ಶ್ರೀನಿವಾಸರವರು ಕೇರಳ ರಾಜ್ಯದ ಕಾಸರಗೋಡಿನಲ್ಲಿ ಜನಿಸಿದರು. ಇವರು 28/7/1950 ಜನಿಸಿದರು. ಅರ್ಥ ಆಯ್ತಾ ಮಕ್ಕಳೇ? ಕವಿ ನಮ್ಮ ವರದಾ ಶ್ರೀನಿವಾಸರವರು ಎಲ್ಲಿ ಜನಿಸಿದರು? ಕಾಸರಗೋಡಿನಲ್ಲಿ. ಕಾಸರಗೋಡು ಎಲ್ಲಿ ಬರ್ತದೆ? ಇದು ಕೇರಳ ರಾಜ್ಯದ ಒಂದು ಜಿಲ್ಲೆ, ಸರಿನಾ? ಈಗ ಇವರು ರಚಿಸಿದಂತಹ ಕೃತಿಗಳನ್ನು ಕುರಿತು ತಿಳ್ಕೊಳ್ಳೋಣ. ನೋಡ್ರಿ, ಡಾಕ್ಟರ್ ವರದಾ ಶ್ರೀನಿವಾಸರವರು ರಚಿಸಿದ ಮಕ್ಕಳ ಕೃತಿಗಳು ಯಾವುವು ನೋಡೋಣವಾ? ಸರಿ, ಮೊದಲೇದು ನೋಡ್ರಿ, ಪುಟ್ಟಣ ಗಾಳಿಪಟ, ಸರಿನಾ? ಇವಾಗ ನಿಮ್ಮ ಪಠ್ಯಕ್ಕೆ ಯಾವುದಿದೆ? ಪುಟ್ಟಣ ಗಾಳಿಪಟ. ಈಗ ಎರಡನೇದು ನೋಡಿ, ಪುಷ್ಪಕ ವಿಮಾನ. ಯಾವುದು? ಪುಷ್ಪಕ ವಿಮಾನ. ಈಗ ಮೂರನೇದು ನೋಡಿ ಮಕ್ಕಳೇ, ಮೂರನೇದು ಯಾವುದು? ಯಾರು ಶ್ರೇಷ್ಠರು, ಗೊತ್ತಾ? ಸರಿ, ವರದಾ ಶ್ರೀನಿವಾಸರವರ ರಚಿಸಿದಂಥ ಮಕ್ಕಳ ಕೃತಿಗಳ ಬಗ್ಗೆ ತಿಳ್ಕೊಂಡ್ರಲ್ಲ, ಈಗ ಇವರು ಮಕ್ಕಳ ಕೃತಿಗಳನ್ನು ರಚಿಸಿದಷ್ಟೇ ಅಲ್ಲದೆ ಸಣ್ಣ ಕಥೆ, ಲಲಿತ ಪ್ರಬಂಧ, ವಿಮರ್ಶೆ, ಸಂಶೋಧನೆ, ಸಂಪಾದನೆ ಇತ್ಯಾದಿ ಸಾಹಿತ್ಯದ ಪ್ರಕಾರಗಳಲ್ಲಿ ಇವರು ಕೃಷಿ ಮಾಡಿದ್ದಾರೆ. ಹೌದಾ ಮಕ್ಕಳೇ? ಕೇವಲ ಕವಯಿತ್ರಿಯಾಗಿ ಮಕ್ಕಳ ಸಾಹಿತ್ಯನಷ್ಟೇ ಅಲ್ಲದೆ ಇವರು ಲಲಿತ ಪ್ರಬಂಧ, ವಿಮರ್ಶೆ, ಸಂಶೋಧನೆ, ಸಂಪಾದನೆ ಹೀಗೆ ಹಲವಾರು ಸಾಹಿತ್ಯದ ಪ್ರಕಾರಗಳಲ್ಲಿ ಇವರು ಕೆಲಸ ಮಾಡಿದ್ದಾರೆ, ಸರಿನಾ ಮಕ್ಕಳೇ? ಕವಿ ಪರಿಚಯ ನಿಮ್ಗೆ ಅರ್ಥ ಆಯ್ತಲ್ಲ? ಸರಿ, ಈಗ ಮುಂದೆ ಹೋಗೋಣವೇ ಮಕ್ಕಳೇ. ಈ ಒಂದು ಪುಟ್ಟಣ ಗಾಳಿಪಟ ಪದ್ಯವನ್ನು ಇವರು ಕನ್ನಡ ಪುಸ್ತಕ ಪ್ರಾಧಿಕಾರ ಪ್ರಕಟಿಸಿದ ಬಾರೋ ಬಾರೋ ಚಂದ್ರಾಮ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನಿಮಗೆ ಈ ಒಂದು ಪಠ್ಯವಸ್ತುವಿಗೆ ಬಂದಂತಹ ಪದ್ಯ ಪುಟ್ಟಣ ಗಾಳಿಪಟವನ್ನು ಕನ್ನಡ ಪುಸ್ತಕ ಪ್ರಾಧಿಕಾರ ಪ್ರಕಟಿಸಿದ ಬಾರೋ ಬಾರೋ ಚಂದ್ರಮ್ಮ ಎಂಬುವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ, ಸರಿನಾ ಮಕ್ಕಳೇ? ಓಕೆ ಮಕ್ಕಳೇ, ಈ ಒಂದು ಪದ್ಯದಲ್ಲಿ ಹಲವಾರು ಹೊಸ ಪದಗಳು ಬಂದಿದ್ದಾವೆ, ಸರಿನಾ? ಆ ಹೊಸ ಪದಗಳು ಯಾವುವು ಅದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣವೇ? ಸರಿ ನೋಡಿ ಮಕ್ಕಳೇ, ಈ ಒಂದು ಪದ್ಯದಲ್ಲಿ ಕಾಸು ಅನ್ನೋ ಪದ ಬಂದಿದೆ. ಕಾಸು ಅಂದರೆ ಗೊತ್ತಾ ನಿಮಗೆ? ನೋಡ್ರಿ ಏನಂತ ಬರೀದಾರಲ್ಲೇ, ಹಿಂದಿನ ಕಾಲದ ಒಂದು ನಾಣ್ಯ. ಹೌದಲ್ರಿ, ಆಗಿನ ಕಾಲದಲ್ಲಿ ನಾಣ್ಯಗಳಿದ್ದವು. ಎಂಥ ನಾಣ್ಯಗಳು? ತಾಮ್ರದ್ದು, ಚಿನ್ನದ್ದು, ಬೆಳ್ಳಿದ್ದು ನಾಣ್ಯಗಳಿದ್ದರು. ಅದರಲ್ಲಿ 1 ಪೈಸೆ, 2 ಪೈಸೆ, 5 ಪೈಸೆ ಎನ್ನುವ ನಮ್ಮಲ್ಲಿ ನಾಣ್ಯಗಳಿದ್ದವು. ಅದಕ್ಕೆ ಅವುಗಳನ್ನು ಏನಂತ ಕರಿತಿದ್ರು ಹಿಂದಿನ ಕಾಲದಲ್ಲಿ? ಕಾಸು ಅಂಥೇಳಿ ಕರಿತಾ ಇದ್ರು, ಸರಿನಾ? ಕಾಸು ಅನ್ನೋ ಪದದ ವಿವರಣೆ ತಿಳಿತಾ ನಿಮಗೆ? ಓಕೆ, ಈಗ ಇನ್ನೊಂದು ಹಿಂದಿನ ಕಾಲದ ಅಥವಾ ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂಥ ಒಂದು ಹೊಸ ಪದ ಇದೆ, ನೋಡೋಣವಾ? ಏನದು? ಬಾಲಂಗೋಚಿ. ಯಾವುದು ಹೊಸ ಪದ? ಬಾಲಂಗೋಚಿ. ಬಾಲಂಗೋಚಿ ನೀವು ಅಂದರೆ ನೀವು ನೋಡಿದಿರಾ ಇಲ್ವಲ್ಲ? ಜಾಣ ನೋಡಿದಿರಾ? ಅದು ಎಲ್ಲಿರ್ತದೆ? ಗಾಳಿಪಟದ ತಳಭಾಗದಲ್ಲಿ ಒಂದು ಪಟ್ಟಿಯಾಕಾರ ಅಥವಾ ದಾರವಾಕಾರವಾಗಿ ಕಟ್ಟಿರ್ತಾರೆ, ಅದಕ್ಕೆ ನಾವು ಬಾಲಂಗೋಚಿ ಅಂತ ಕರಿತೀವಿ, ಸರಿನಾ? ಇನ್ನು ಮಕ್ಕಳಿಗೆ ಇಲ್ಲಿ ಕೆಲವೊಂದಿಷ್ಟು ಹೊಸ ಪದಗಳು ಬಂದಿದ್ದಾವೆ, ಕೆಲವೊಂದು ಕಠಿಣ ಇರಬಹುದು, ಅದರ ಬಗ್ಗೆ ನಾವು ವಿವರವಾಗಿ ತಿಳೋಣ. ಇಲ್ಲಿ ಮೊದಲನೇ ಪದ ಯಾವುದು? ಹಸೂರು. ಯಾವ ಪದ ಇದು? ಹಸೂರು. ಹಸೂರು ಅಂದರೆ ಏನು? ಹಸಿರು. ನಮ್ಮ ವಾತಾವರಣ ತುಂಬೆಲ್ಲ ನಾವೇನು ನೋಡ್ಬೋದು? ಹಸಿರಾಗಿರುವಂತಹ ವಾತಾವರಣವನ್ನು ನೋಡಬಹುದು, ಸರಿನಾ? ಈಗ ಎರಡನೇ ಪದ ನೋಡ್ರಿ, ಖಂಡಿತ. ನೋಡ್ರಿ ಖಂಡಿತ ಪದದ ಅರ್ಥ ಏನು? ಅವಶ್ಯವಾಗಿ, ಸರಿನಾ? ಇಲ್ಲಿ ಮತ್ತೊಂದು ಪದ ಬಂದಿದೆ, ಜಂಭ. ಜಂಭ ಅಂದ್ರೇನು? ಗರ್ವ. ಹೇಳ್ತಾರಲ್ಲ, ಏನಪ್ಪ ಅವನು ಗತ್ತು ದೊಡ್ಡದಿದೆ, ಹೌದಲ್ಲ? ಸರಿ, ಒಣ ಆಡಂಬರ. ಇನ್ನೊಂದು ಅರ್ಥ ಏನ್ರಿ? ಒಣ ಆಡಂಬರ, ಸರಿನಾ? ಈಗ ಮತ್ತೊಂದು ಪದ ಬಂದಿದೆ, ಬಳಗ. ಏನಿದೆ ಅದು? ಬಳಗ. ಬಳಗ ಅಂದರೆ ಗುಂಪು, ಸಮೂಹ. ಅರ್ಥ ಆಯ್ತಲ್ಲ? ವೆರಿ ಗುಡ್. ಈಗ
ಈಗ ಮೂರನೇ ಪದ ನೋಡ್ರಿ ಏನಿದೆ ಗಗನ ಗಗನ ಅಂದ್ರೆ ಗೊತ್ತಲ್ಲ ಆಕಾಶ ಬಾನು ನಭ ಹೌದಾ ಸರಿ ಮಕ್ಕಳೇ ಮಕ್ಕಳೇ ನಾವು ಇಲ್ಲಿಯವರೆಗೆ ಕವಯತ್ರಿಯವರ ಬಗ್ಗೆ ಕಠಿಣ ಪದಗಳ ಬಗ್ಗೆ ಹೊಸ ಪದಗಳ ಬಗ್ಗೆ ಆನಂತರ ಹಳೆಯ ಕಾಲದ ಪದಗಳ ಬಗ್ಗೆ ವಿವರವಾಗಿ ತಿಳ್ಕೊಂಡೆವು ಈಗ ಪುಟ್ಟನ ಗಾಳಿಪಟದ ಒಂದು ಪದ್ಯದ ಕುರಿತು ಸವಿವರವಾಗಿ ತಿಳ್ಕೊಳ್ಳೋಣ ಸರಿನಾ ಮಕ್ಕಳೇ ಈ ಒಂದು ಪದ್ಯವನ್ನು ಪ್ರಾರಂಭ ಮಾಡುವಕ್ಕಿಂತ ಮುಂಚೆ ನಾನು ಇಲ್ಲಿ ಒಂದು ಸಣ್ಣ ವಿಡಿಯೋ ತುಣುಕು ಇದೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಎಲ್ಲರೂ ನೋಡ್ತಿರಲ್ವಾ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರಲ್ಲ ಸರಿ ಈಗ ನಾನು ಆ ವಿಡಿಯೋವನ್ನು ಇಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ ಎಲ್ಲರೂ ಗಮನವಿಟ್ಟು ನೋಡ್ರಿ ಅಣ್ಣನು ಮಾಡಿದ ಗಾಳಿಪಟ ಬಣ್ಣದ ಹಾಳೆಯ ಗಾಳಿಪಟ ನೀಲಿಯ ಬಾನಲಿ ತೇಲುವ ಸುಂದರ ಬಾಲಂಗೋಸಿಯ ನನ್ನ ಪಟ ಬಿದಿರಿನ ಕಟ್ಟಿಯ ಗಾಳಿಪಟ ಬೆದರದ ಬೆಚ್ಚದ ಗಾಳಿಪಟ ದಾರವ ಜಗ್ಗಿ ದೂರದಿ ಬಗ್ಗಿ ತಾರೆಯ ನಗಿಸುವ ನನ್ನ ಪಟ ಮಕ್ಕಳೇ ವಿಡಿಯೋ ತುಣುಕನ್ನು ನೋಡಿದ್ರಲ್ವಾ ಏನಿತ್ತು ಅದರಲ್ಲಿ ಹಾ ಜನ ಗಾಳಿಪಟ ಯಾವ ರೀತಿ ಅಣ್ಣ ಮಾಡಿದ ಹೌದಲ್ರಿ ಅಣ್ಣನು ಮಾಡಿದ ಗಾಳಿಪಟ ಹೌದಲ್ರಿ ಎಂಥ ಗಾಳಿಪಟ ಅದು ಬಿದಿರಿನ ಕಡ್ಡಿಯ ಗಾಳಿಪಟ ಗಾಳಿಪಟವನ್ನು ಎದುರಿನ ಮಾಡ್ತಾರೆ ಮಕ್ಕಳೇ ಬಿದಿರು ಕಡ್ಡಿ ದಾರ ಕಾಗದ ಅಥವಾ ಪ್ಲಾಸ್ಟಿಕ್ ಹಾಳೆಯಿಂದಲೂ ಸಹ ಮಾಡ್ತಾರೆ ಸರಿನಾ ಈಗ ಗಾಳಿಪಟದ ಬಗ್ಗೆ ನೀವು ವಿವರವಾಗಿ ತಿಳಿದುಕೊಂಡ್ರಿ ಅಲ್ವಾ ಈಗ ನಾವು ಈ ಒಂದು ಪದ್ಯ 11 ಪುಟ್ಟಣ ಗಾಳಿಪಟ ಈ ಪದ್ಯದ ಕುರಿತು ಒಂದು ಧ್ವನಿ ಸುಳ್ಳಿ ಇದೆ ಆ ಧ್ವನಿ ಸುಳ್ಳಿಯನ್ನು ಎಲ್ಲರೂ ಗಮನವಿಟ್ಟು ಕೇಳಬೇಕು ಸರಿನಾ ಸರಿ ಪುಟ್ಟಣ ಗಾಳಿಪಟ ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ್ಟ ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳಗವ ಕರೆಯಲಿಕೆ ಬಂದಿಯ ಗೆಳೆಯರ ನೋಡುತ್ತಲಿ ಆಡಿದ ಪುಟ್ಟನು ಜಂಬದಲ್ಲಿ ಉದ್ದದ ಬಾಲಂಗೋಚಿದೆ ಗಗನ ಕ್ಕೆ ತಲುಪುವ ದಾರವಿದೆ ನನ್ನಲ್ಲಿ ಓದು ನಿಮ್ಮಲ್ಲಿಲ್ಲ ಖಂಡಿತ ನಿಮಗೆ ಕೊಡುವುದೇ ಇಲ್ಲ ಪುಟ್ಟ ನೋಡಿದ ಕುಣಿದಾಡಿ ಗೆಳೆಯರು ಬಂದರು ಓಡೋಡಿ ಪಟವದು ಮರಕ್ಕೆ ಸುಲುಕಿತ್ತು ಪುಟ್ಟಗೆ ಅಳು ಬಂದಿತ್ತು ಪುಟ್ಟನ ಪಟವದು ಹಾಳಾಯ್ತು ಜಂಬದ ಪುಟ್ಟಗೆ ಪೆಚ್ಚಾಯ್ತು ಗೆಳೆಯರು ಪಟವನ್ನು ಬಿಡಿಸಿದರು ಪುಟ್ಟಗೆ ಕೊಟ್ಟು ನಗಿಸಿದರು ಪುಟ್ಟನು ಜಂಬವು ಕರುಗಿತ್ತು ಪಟವದ ಎಲ್ಲರ ಪಾಲಾಯ್ತು ಪದ್ಯ ಬರೆದವರು ಡಾಕ್ಟರ್ ವರದಾ ಶ್ರೀನಿವಾಸ್ ಸರಿ ಮಕ್ಕಳೇ ಪದ್ಯದ ಸರಿಯಾಗಿ ಕೇಳಿಸಿದ್ರಲ್ಲ ಪುಟ್ಟನ ಗಾಳಿಪಟ ಪದ್ಯವನ್ನು ನೀವು ಸರಿಯಾಗಿ ಕೇಳಿಸಿದ್ರಲ್ಲ ವೆರಿ ಗುಡ್ ಇಲ್ಲಿ ನಾವು ಈ ಒಂದು ಪದ್ಯದ ಕುರಿತು ವಿವರವಾಗಿ ತಿಳಿದುಕೊಳ್ಳೋಣ ಸರಿನಾ ನೋಡಿ ಮಕ್ಕಳೇ ಪದ್ಯ 11 ಪುಟ್ಟನ ಗಾಳಿಪಟ ಈ ಒಂದು ಗಾಳಿಪಟ ಎದರಿಂದ ಮಾಡಿದ್ದಾರೆ ಹೇಗಿದೆ ಅದರ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ್ಟ ನೋಡ್ರಿ ಈ ಒಂದು ಪಟ ಯಾವ ಹಾಳೆ ಎಂದಿದೆ ಹಸುರಿನ ಹಾಳೆಯ ಗಾಳಿಪಟ ಹೌದಲ್ರಿ ನೋಡ್ರಿ ಗಾಳಿಪಟ ನಾವು ತಯಾರಿಸಬೇಕಾದರೆ ಇದಕ್ಕಿಂತ ಮುಂಚೆ ನಿಮಗೆ ಒಂದು ವಿಡಿಯೋವನ್ನು ತೋರಿಸಿದೆ ಆ ವಿಡಿಯೋದಲ್ಲಿ ಎದರಿಂದ ಮಾಡಿದಾರೆ ಅಂತ ಹೇಳಿದಾರೆ ಅಣ್ಣನು ಬಿದಿರು ಕಡ್ಡಿಯನ್ನು ಬಳಸಿ ಗಾಳಿಪಟವನ್ನು ಮಾಡಿದರೆ ಅದೇ ರೀತಿಯಲ್ಲಿ ಒಂದು ಗಾಳಿಪಟವನ್ನು ತಯಾರು ಮಾಡಿದ್ದಾರೆ ಅದು ಹಸಿರು ಹಾಳೆಯ ಗಾಳಿಪಟವಾಗಿದೆ ಸರಿನಾ ಆ ಗಾಳಿಪಟವನ್ನು ಯಾರು ಕೊಂಡುಕೊಂಡ್ರು ವೆರಿ ಗುಡ್ ನಮ್ಮ ಪುಟ್ಟ ಹಣವನ್ನು ಕೊಟ್ಟು ಕೊಂಡುಕೊಂಡನು ಸರಿನಾ ಈಗ ಎರಡನೇ ನುಡಿ ನೋಡೋಣ ಮಕ್ಕಳೇ ನೋಡ್ರಿ ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳಗವ ಕರೆಯಲಿಕೆ
ಹೌದಾ? ಈಗ ಯಾವುದಾದರೊಂದು ಹೊಸ ವಸ್ತುವನ್ನು ಕಂಡುಕೊಂಡಾಗ ಮಕ್ಕಳೇ ನಿಮ್ಮಲ್ಲಿ ಒಂದು ಉತ್ಸಾಹ ಉನ್ಮಾದ ಇರ್ತದೆ. ಏನಪ್ಪ ಅಂದರೆ ಅದು ನಾನು ತಗೊಂಡಂಥ ಹೊಸ ವಸ್ತುವನ್ನು ಖರೀದಿ ಮಾಡಿದ್ದು ನನ್ನ ಗೆಳೆಯರಿಗೆಲ್ಲರಿಗೂ ತೋರಿಸ್ಬೇಕು ಅನ್ನೋ ಒಂದು ಉತ್ಸಾಹ ಇರ್ತದೆ ನಿಮ್ಮಲ್ಲಿ, ಹೌದಿಲ್ಲ? ಹಾಂ, ನೀವು ಮಾಡಿದ್ರಲ್ಲಪ್ಪ. ಹಾಂ ಜಾಣ, ನೋಡ್ರಿ ಈಗ ಪುಟ್ಟ ಕಾಸು ಕೊಟ್ಟು ಒಂದು ಗಾಳಿಪಟವನ್ನು ತೆಗೆದುಕೊಂಡ. ಆ ಗಾಳಿಪಟ ತೆಗೆದುಕೊಂಡು ಏನು ಮಾಡಿದಮ್ಮ? ಮನೆಯಿಂದ ಹೊರಗೆ ಬಂದ. ಯಾಕೆ ಬಂದ? ತನ್ನ ಗೆಳೆಯರ ಸಮೂಹವನ್ನು ಕರೆದು, ನೋಡ್ರಿ ನನ್ನ ಹತ್ರ ಗಾಳಿಪಟ ಇದೆ ಅಂಥೇಳಿ ತೋರಿಸ್ಲಿಕ್ಕೆ ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳಗವ ಕರೆಯಲಿಕ್ಕೆ. ಮಕ್ಕಳೇ, ಈ ಒಂದು ಎರಡನೇ ನುಡಿಯ ಬಗ್ಗೆ ನಿಮಗೆ ಅರ್ಥವಾಗಿರಬೇಕಲ್ಲ. ಸರಿ, ಈಗ ನಾವು ಮೂರನೇ ನುಡಿ ನೋಡೋಣ. ನೋಡಿ, ಪುಟ್ಟ ತನ್ನ ಗಾಳಿಪಟವನ್ನು ತೆಗೆದುಕೊಂಡು ಮನೆಯಾಚೆ ಹೊರಬಂದ ನಂತರ ನೋಡ್ರಿ ಪುಟ್ಟನಲ್ಲಿ ಒಂದು ಹೊಸದೊಂದು ಉತ್ಸಾಹ ಬರ್ತದೆ. ಏನು ಬರ್ತದೆ ನೋಡ್ರಿ, ಬಂದಿಹ ಗೆಳೆಯರ ನೋಡುತ್ತಲೇ ಹಾಡಿದ ಪುಟ್ಟನು ಜಂಭದಲ್ಲಿ. ನೋಡ್ರಿ ಎಲ್ಲರಲ್ಲೂ ಒಂದು ಸ್ವಭಾವ ಇರ್ತದೆ. ಯಾವ ಸ್ವಭಾವ ಅದು? ಜಂಭ, ಹೌದಲ್ರಿ? ಜಂಭ ಅಂದ್ರೆ ಏನು? ಗರ್ವ, ಹೌದಲ್ರಿ? ಆ ಅದೇ ತರನಾಗಿ ಪುಟ್ಟನು ತನ್ನಲ್ಲಿ ಗಾಳಿಪಟ ಇದೆ ಎಂದು ತನ್ನ ಗೆಳೆಯರ ಹತ್ತಿರ ಹೇಳ್ತಿದ್ದ. ಏನಂತ? ತನ್ನ ಗೆಳೆಯರನ್ನು ನೋಡಿ ಜಂಭದಲ್ಲಿ ಹಾಡಿದವ. ಏನಂತೂ ಹಾಡಿದನ ನೋಡಿದ್ರೆ, ನನ್ನ ಗಾಳಿಪಟಕ್ಕೆ ಉದ್ದದ ಬಾಲಂಗೋಚಿ ಇದೆ, ಅದರ ಜೊತೆಗೆ ಗಗನಕ್ಕೆ ತಲುಪುವ ದಾರನೂ ಇದೆ. ನೋಡ್ರಿ ಯಾವ ರೀತಿ ಜಂಭ ಪಟ್ಕೊಳಕತ್ತದಾನೆ ಪುಟ್ಟ. ನನ್ನ ಹತ್ತಿರ ಗಾಳಿಪಟ ಇದೆ, ಅದರ ಜೊತೆಗೆ ಅದಕ್ಕೆ ಒಂದು ಬಾಲಂಗೋಚಿ ಇದೆ. ಬಾಲಂಗೋಚಿ ಅಂದ್ರೆ ಗೊತ್ತಲ್ಲ ನಿಮಗೆ? ಆ ಗಾಳಿಪಟದ ಕೆಳಗಡೆ ಇಲ್ಲಿ ಏನು ಕಾಣ್ತದಲ್ಲ, ಇದು ಇದಕ್ಕೆ ನಾವೇನಂತ ಕರಿತೀವಿ? ಬಾಲಂಗೋಚಿ. ಸರಿನಾ? ಇದಕ್ಕೆ ನಾವು ಪಟ್ಟಿ ಅಂತಲೂ ಕರಿತೀವಿ ಅಥವಾ ದಾರ ಅಂತಲೂ ಹೇಳ್ತೀವಿ. ಸರಿನಾ? ಮತ್ತು ಅದ್ರ ಜೊತೆಗೆ ಏನು ಹೇಳ್ತಾ ಇದ್ದಾನೆ ಪುಟ್ಟ? ಗಗನಕ್ಕೆ ತಲುಪುವ ದಾರವಿದೆ. ನೀವೆಲ್ಲ ಗಾಳಿಪಟವನ್ನು ಹಾರಿಸಿದ್ರಲ್ಲವೇ? ಹಾಂ, ಸರಿ. ಅದಕ್ಕೆ ಪುಟ್ಟ ಉದ್ದದ ಬಾಲಂಗೋಚಿ ಇದೆ, ಗಗನಕ್ಕೆ ತಲುಪುವ ದಾರವಿದೆ. ಸರಿನಾ? ಇನ್ನು ಮುಂದೆ ಪುಟ್ಟ ಮತ್ತೊಂದು ಮಾತನ್ನು ಹೇಳ್ತಾನ. ಏನಂತ ನೋಡ್ರಿ, ನನ್ನಲ್ಲಿ ಹುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದೇ ಇಲ್ಲ. ಹಾಂ, ನಾವು ನೀವೆಲ್ಲ ಯಾವ ರೀತಿ ಜಂಭ ಪಡ್ಕೊತೀವಪ್ಪ ಅಂದರೆ, ಯಾವುದೇ ಒಂದು ಹೊಸ ವಸ್ತುವನ್ನು ತೆಗೆದುಕೊಂಡು ಬಂದರೆ ಆ ವಸ್ತು ಕೇವಲ ನಮ್ಮಲ್ಲಿಯೇ ಇದೆ, ಮತ್ತೊಬ್ಬರಲ್ಲಿ ಇಲ್ಲ ಅನ್ನೋ ಒಂದು ಗರ್ವ ಹುಟ್ಟುಕೊಳ್ತದೆ. ಅದೇ ರೀತಿ ಪುಟ್ಟನು ತನ್ನಲ್ಲಿರುವಂಥ ಗಾಳಿಪಟದ ಬಗ್ಗೆ ಜಂಭವನ್ನು ಪಟ್ಟುಕೊಳ್ಳುತ್ತಾ ಅವನು ತನ್ನ ಗೆಳೆಯರಿಗೆ ಹೇಳಿದ. ಏನಂತ? ನನ್ನಲ್ಲಿರುವುದು ನಿಮ್ಮಲ್ಲಿಲ್ಲ, ಆದರೆ ನಾನು ನಿಮಗೆ ಖಂಡಿತ ಕೊಡುವಾಗಿದ್ದಿಲ್ಲ. ಈ ರೀತಿ ಪುಟ್ಟನು ಜಂಭವನ್ನು ಪಟ್ಕೊಳ್ತಾನೆ. ಮಕ್ಕಳೇ, ನಾವು ಇವತ್ತಿನ ದಿನ ಈ ಒಂದು ಪುಟ್ಟನ ಗಾಳಿಪಟದ ಪದ್ಯದ ಕೇವಲ ಐದು ನುಡಿಗಳನ್ನು ಮಾತ್ರ ನೋಡೋಣ. ಸರಿನಾ? ಈಗ ಈ ಒಂದು ಐದು ನುಡಿಗಳನ್ನು ನಾವು ಕಲಿತಾದ ಮೇಲೆ ಈಗ ನಿಮಗೆ ಎಷ್ಟು ಅರ್ಥವಾಗಿದೆ ನನಗೆ ಗೊತ್ತಾಗಬೇಕಲ್ಲ. ಸರಿನಾ ಮಕ್ಕಳೇ? ಅರ್ಥ ಆಗಬೇಕಲ್ಲ. ಹಾಂ ಸರಿ, ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಚಟುವಟಿಕೆಯನ್ನು ಮಾಡೋಣವಾ? ಸರಿ, ಈಗ ಮೊದಲನೇ ಚಟುವಟಿಕೆಯನ್ನು ನೋಡೋಣ ನಾವು. ನೋಡ್ರಿ, ಇಂದು ನಾವೆಲ್ಲರೂ ಪುಟ್ಟನ ಗಾಳಿಪಟದ ಬಗ್ಗೆ ತಿಳ್ಕೊಂಡ್ವಿ, ಅದು ಸವಿವರವಾಗಿ ತಿಳ್ಕೊಂಡ್ವಿ. ಸರಿನಾ? ಈಗ ನೀವು ನಾನು ಕೇಳುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನು ಕೊಡ್ತೀರಾ? ಸರಿ. ಈಗ ಚಟುವಟಿಕೆ ಒಂದು ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸರಿನಾ ಮಕ್ಕಳೇ? ನೋಡ್ರಿ ಪ್ರಶ್ನೆ ನೋಡೋಣ. ಸರಿ ನೋಡ್ರಿ, ಯಾವ ಹಾಳೆಯ ಗಾಳಿಪಟ? ಪ್ರಶ್ನೆ ಏನು ಮಕ್ಕಳೇ? ಇದು ಯಾವ ಹಾಳೆಯಿಂದ ಮಾಡಲ್ಪಟ್ಟ ಗಾಳಿಪಟ? ಉತ್ತರ ಹೇಳಿ ನೋಡೋಣ, ಯೋಚನೆ ಮಾಡಿ. ಹಾಂ, ವೆರಿ ಗುಡ್. ಯಾವ ಹಾಳೆಯ ಗಾಳಿಪಟ ನೋಡ್ರಿ? ಹಸುರಿನ ಹಾಳೆಯ ಗಾಳಿಪಟ. ಜಾಣ ಮಕ್ಕಳಲ್ವಾ ನೀವು? ಸರಿ, ಈಗ ಮುಂದಿನ ಪ್ರಶ್ನೆ ನೋಡೋಣ. ನೋಡಿ ಮಕ್ಕಳೇ, ಈಗ ನಾವು ಎರಡನೇ ಪ್ರಶ್ನೆಯನ್ನು ನೋಡೋಣ. ಸರಿ ನೋಡ್ರಿ, ಇಲ್ಲಿ ಏನು ಕಾಣ್ತಾ ಇದೆ ನಿಮಗೆ ಪ್ರಶ್ನೆ? ಗಾಳಿಪಟ ಯಾರ ಕೈಯಲ್ಲಿತ್ತು?
ಯೋಚನೆ ಮಾಡಿ ನೋಡೋಣ. ಯೋಚನೆ ಮಾಡಿದ್ರ ವೆರಿ ಗುಡ್. ಏನಪ್ಪ ಹಾಂ ನೋಡ್ರಿಲ್ಲ, ಗಾಳಿಪಟ ಪುಟ್ಟನ ಕೈಯಲ್ಲಿತ್ತು. ವೆರಿ ಗುಡ್. ಹಾಂ ಸರಿ, ಈಗ ನಾವು ಮೂರನೇ ಪ್ರಶ್ನೆಯನ್ನು ನೋಡೋಣ. ಪುಟ್ಟನು ಯಾರನ್ನು ಕರೆಯಲು ಮನೆಯಾಚೆ ಬಂದನು? ನೋಡ್ರಿ ಗಾಳಿಪಟ ಪದ್ಯವನ್ನು ನೋಡಿದ್ರಲ್ಲ, ಪುಟ್ಟ ತನ್ನ ಹತ್ರ ಗಾಳಿಪಟವನ್ನು ತೆಗೆದುಕೊಂಡು ಅವನು ಮನೆಯಾಚೆ ಬರ್ತಾನೆ, ಗೊತ್ತಾ? ಆದರೆ ಅವ ಮನೆಯಾಚೆ ಬಂದ ತಕ್ಷಣ ಯಾರನ್ನು ಕರೀಲಿಕ್ಕೆ ಬರ್ತಾನೆ ನೋಡಿ, ಯೋಚನೆ ಮಾಡಿ ಉತ್ತರ ಕೊಡ್ತೀರಾ? ವೆರಿ ಗುಡ್. ಏನು ಮಾಡಲಿಕ್ಕೆ ಬಂದವನು? ಪುಟ್ಟ ತನ್ನ ಗೆಳೆಯರನ್ನು ಅಥವಾ ಅವರ ಬಳಗವನ್ನು ಕರೆಯಲು ಮನೆಯಾಚೆ ಬಂದನು. ವೆರಿ ಗುಡ್, ಜಾಣ ಮಕ್ಕಳು ನೀವು, ಸರಿನಾ? ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ. ನಿಮಗೆ ಇಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಆರಿಸಿ ಹೇಳಿರಿ, ಸರಿನಾ? ಕೆಲವೊಂದು ಪದಗಳನ್ನು ಕೊಡ್ತೇನೆ, ಆ ಪದಗಳಲ್ಲಿ ಆ ಪದದ ವೃಂದಕ್ಕೆ ಸೇರದ ಒಂದು ಪದ ಇರ್ತದೆ, ಆ ಪದವನ್ನು ನೀವು ಆರಿಸಿ ಹೇಳಬೇಕು, ಸರಿನಾ? ಹಾಂ ಸರಿ, ನೋಡೋಣ. ನೋಡ್ರಿ ಇಲ್ಲಿ ಪದಗಳನ್ನು ಕೊಟ್ಟಿದ್ದೀನಿ, ಹಸಿರು, ಹಳದಿ, ಹಸು, ಕೆಂಪು, ಇವು ನಾಲ್ಕು ಪದ ಇದ್ದಾವೆ. ಇದರಲ್ಲಿ ಒಂದು ಪದ ಬೇರೆ ಇದೆ, ಆ ಗುಂಪಲ್ಲಿ ಸೇರಲ್ಲ, ಆ ಪದ ಯಾವುದು ಹೇಳಿ ನೋಡೋಣ. ಯೋಚನೆ ಮಾಡಿ. ಹಾಂ ಜಾಣ, ಏನದು? ಹಸು. ಯಾಕೆ ಹಸು ತೆಗೆದ್ರಿ? ಅದು ಈ ಗುಂಪಲ್ಲಿ ಸೇರಲ್ವಾ? ಸರಿ, ಯಾಕಂದರೆ ಹಸಿರು, ಹಳದಿ, ಕೆಂಪು ಇವು ಬಣ್ಣಗಳು, ಹಸು ಇದು ಪ್ರಾಣಿ. ಸರಿ ಜಾಣ ಮಕ್ಕಳು, ನೀವು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಿ, ಸರಿನಾ? ಈಗ ಎರಡನೇ ಒಂದು ಗುಂಪಿಗೆ ಸೇರಿದ ಪದವನ್ನು ಚಟುವಟಿಕೆ ನೋಡೋಣ. ಸರಿ ನೋಡ್ರಿ, ಇಲ್ಲೊಂದು ಬಂತು ಪದ, ದಾಂಡು, ದಾಂಡೇಲಿ, ಚೆಂಡು, ಗೋಲಿ. ಈ ಒಂದು ನಾಲ್ಕು ಪದದಲ್ಲಿ ಒಂದು ಪದ ಆ ಗುಂಪಿಗೆ ಸೇರಿದಂಥ ಪದ ಇದೆ, ಅದರಲ್ಲಿ ಆರಿಸಿ ಹೇಳಬೇಕು ನೀವು. ಸರಿ ಯೋಚನೆ ಮಾಡಿ ಯಾವ್ದು ತೆಗಿಬೇಕು? ವೆರಿ ಗುಡ್. ಏನು? ದಾಂಡೇಲಿ. ದಾಂಡೇಲಿ ಅನ್ನೋ ಪದವನ್ನೇ ಯಾಕೆ ತೆಗೆದ್ರಪ್ಪ ನೀವು, ಹೇಳಿ ನೋಡೋಣ. ಸರಿ, ಏನದು? ದಾಂಡೇಲಿ ಅನ್ನೋದು ಒಂದು ಊರು, ಹೌದಲ್ರಿ, ಸ್ಥಳದ ಹೆಸರು. ಆದರೆ ಇಲ್ಲಿ ದಾಂಡು, ಚೆಂಡು, ಗೋಲಿ ಇವೆಲ್ಲ ಆಟದ ವಸ್ತುಗಳು, ಸರಿನಾ? ವೆರಿ ಗುಡ್, ತುಂಬ ಬುದ್ಧಿವಂತ ಮಕ್ಕಳು ನೀವು, ಹೌದಾ? ನೋಡಿ ಮಕ್ಕಳೇ, ನಾವು ಇಲ್ಲಿವರೆಗೆ ಪದ್ಯ 11 ಪುಟ್ಟನ ಗಾಳಿಪಟ ಪದ್ಯದ 5 ನುಡಿಗಳನ್ನು ನೋಡಿದ್ವಿ, ಹೌದು ತಾನೇ? ಈಗ ನಾನು ಈ ಒಂದು ಪದ್ಯದ ಕುರಿತಾದ ಒಂದು ಗೃಹಪಾಠಗಳನ್ನು ನೋಡ್ತೇನೆ, ನೀವು ಮಾಡ್ಕೊಂಡು ಬರ್ತಿರ್ತಾನೆ. ಸರಿ, ಈಗ ಒಂದೇ ನಿಮ್ಮ ಗೃಹ ಕಾರ್ಯ ಏನಪ್ಪ ಅಂದರೆ, ಗಾಳಿಪಟ ಪದ್ಯದ ಮೊದಲ 6 ಸಾಲುಗಳನ್ನು ನೀವು ಕಂಠಪಾಠ ಮಾಡಿಕೊಂಡು ನಿಮ್ಮ ತರಗತಿ ಶಿಕ್ಷಕರುಗಳಿಗೆ ಹೇಳಬೇಕು, ಸರಿನಾ? ಅದರ ಜೊತೆಗೆ ಇನ್ನೊಂದು ಗೃಹ ಕಾರ್ಯವನ್ನು ಕೊಡ್ತೇನೆ ನಾನು. ಅದು ಯಾವುದಪ್ಪ? ಪುಟ್ಟನು ಗೆಳೆಯರಿಗೆ ಜಂಭದಿಂದ ಏನನ್ನು ಹೇಳಿದನು? ನೋಡ್ರಿ ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ರಿ. ಪುಟ್ಟನು ತನ್ನ ಗೆಳೆಯರಿಗೆ ಜಂಭದಿಂದ ಏನನ್ನು ಹೇಳಿದನು? ಈ ಒಂದು ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆದು ನಿಮ್ಮ ವರ್ಗ ಶಿಕ್ಷಕರಿಗೆ ತೋರಿಸ್ತೀರಾ? ಸರಿ, ಜಾಣ ಮಕ್ಕಳಲ್ವಾ? ಹಾಂ ವೆರಿ ಗುಡ್. ಇಲ್ಲಿವರೆಗೆ ಈ ಒಂದು ಪಾಠವನ್ನು ನೀವು ಗಮನವಿಟ್ಟು ಲಕ್ಷ್ಯ ಕೊಟ್ಟು ಕೇಳಿದಿರಾ, ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಹೆಸರು ಅಬ್ದುಲ್ ಸಾಬ್ ಕಂಕರ್ಪೀರ್, ಸಹಶಿಕ್ಷಕರು ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಕಿಲ್ಲನಕೆರೆ, ತಾಲೂಕು ಜಿಲ್ಲಾ ಯಾದಗಿರಿ.